ಎಲ್ಲರಿಗೂ ಚೌಡಪ್ಪ ಫಾರ್ಮ್ಗೆ ಸ್ವಾಗತ. ಇಂದು ನಾನು ನಿಮಗೆ ತಿಳಿಸುತ್ತಿರುವ ವಿಷಯ ಏನೆಂದರೆ, ನಮ್ಮ ತೋಟ ಇರೋದು ಕಾಡಿನ ಅಂಚಿನಲ್ಲಿ. ಆ ಕಾಡಿನ ಅಂಚಿನಲ್ಲಿ ನಾನು ಈ ವರ್ಷ ಹೆಬ್ಬೇವು ಗಿಡಗಳನ್ನು ನಾಟಿ ಮಾಡಿದ್ದೀನಿ. ಆ ನಾಟಿ ಮಾಡಿದ ಗಿಡಗಳಿಗೆ ನೋಡಿ, ಕಾಡು ಪ್ರಾಣಿಗಳಾದ ಜಿಂಕೆ ಏನು ಕೆಲಸ ಕೊಟ್ಟಿದೆ ಅಂತ. ಮೇಲ್ಗಡೆ ಚರ್ಮನೆಲ್ಲ ಸುಳಿದು ತಿಂದು ಹೋಗ್ಬಿಟ್ಟೈತೆ. ಈ ರೀತಿಯಾಗಿ ನಮ್ಮಲ್ಲಿ ಹಲವಾರು ಹೆಬ್ಬೇವು ಗಿಡಗಳಿಗೆ ನಾಶ ಆಗೋಗಿದ್ದಾವೆ. ಇದಕ್ಕೆ ಪರಿಹಾರ ಇಲ್ಲ ನೋಡಿ. ಹಾಗೆ ಮುಂದುವರೆದ್ರೆ ನೋಡ್ರಿ, ಇಲ್ಲಿ ಕಾಡಂದಿಗಳ ಕಾಟ. ಕಾಡಂದಿಗಳು ಹೇಗೆ ಗುದ್ದು ಬಿಸಾಕಿದಾವೆ ನೋಡಿ. ಸೀಮೆ ಹುಲ್ಲು ನಾಟಿ ಮಾಡಿದ್ವಿ, ನಮ್ಮನೆ ಸೀಮದಲ್ಲಿ ಇರ್ದಂಗೆ ಮಾಡಂಗೆ ಹೊರಟಾವೆ ನೋಡ್ರಿ. ಇದು ಕಾಡು ಪ್ರಾಣಿಗಳ ಹಾವಳಿ. ಪ್ಲೀಸ್ ಡೂ ಲೈಕ್, share and subscribe to this Chowdappa farm at VSR channel. Thank you.